ಈಗ ವೇದಿಕೆಯಲ್ಲಿ ಯಕ್ಷಗಾನ ವೈಭವ ನಡೆಸಿಕೊಟ್ಟಿದ್ದಾರೆ ನಮ್ಮ ಊರಿನ ಹೆಸರಾಂತ ಕಲಾವಿದರು ಬೇದ್ರೋಡು ಗೋವಿಂದ ಭಟ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಲಿದೆ. 4-5 ಜನ ಭಾಗವತರು ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಬೇದ್ರೋಡು ಗೋವಿಂದ ಭಟ್, ಹಾಗೆಯೇ ಭಾಗವತರಾದ ಒಂದೇ ಮನೆ ಕೃಷ್ಣ ಭಟ್, ಕಲ್ಪನಾಜ ವೆಂಕಟರಮಣ ಭಟ್, ನಾರಾಯಣ ಶರ್ಮಾ ನೀರ್ಚಾಲು ಹಾಗೂ ಯುವ ಕಲಾವಿದೆ ಉಪಾಸನ ಪಂಜರಿಕೆ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಹಾಗೆ ಚೆಂಡೆ ಮದ್ದಳೆಯಲ್ಲಿ ಚೆಂಡೆ ನುಡಿಸುವವರು ಅಬ್ಬೆಮೂಲೆ ಶಿವಶಂಕರ ಭಟ್ ಹಾಗೂ ಮದ್ದಳೆ ವೇಣುಗೋಪಾಲ ಬರೆಕರೆ. ಈ ಕಾರ್ಯಕ್ರಮ ನಿರೂಪಣೆ ಮಾಡುವವರು ಆತ್ಮೀಯರಾದ ಡಾಕ್ಟರ್ ಬೇಸಿ ಗೋಪಾಲಕೃಷ್ಣ ಭಟ್ ಅವರು. ಈ ಎಲ್ಲ ಕಲಾವಿದರನ್ನು ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಎಲ್ಲ ಕಲಾಭಿಮಾನಿಗಳ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಕಾರ್ಯಕ್ರಮ ಆರಂಭಿಸಬೇಕು ಅಂತ ಅವರಿಗೆ ಕೇಳಿಕೊಡುತ್ತಾ ವೇದಿಕೆಯನ್ನು ತೆರವುಗೊಳಿಸ್ತಾ ಇದ್ದೇನೆ. ಹರಿ ಓಂ. ಹೊರಗಿದ್ದು ನಮ್ಮನ್ನೆಲ್ಲರನ್ನೂ ಕೂಡ ಪ್ರೇರೇಪಿಸುವಂತಹ ತಾಯಿ ಶ್ರೀ ಅನ್ನಪೂರ್ಣೇಶ್ವರಿ ಮಾತೆಗೆ ಸಾಷ್ಟಾಂಗ ಪ್ರಣಾಮ ಸಲ್ಲುತ್ತಾ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ಆರಂಭದಲ್ಲಿ ಸ್ತುತಿ ಪದ್ಯದೊಂದಿಗೆ ಕಾರ್ಯಕ್ರಮ ತೊಡಗುತ್ತೇವೆ. ಭಾಗವತರು ಎಲ್ಲರೂ ಒಟ್ಟಾಗಿ ಸ್ತುತಿ ಪದ್ಯ ಹಾಡುವುದರಲ್ಲಿ ಪರಸ್ಪರ ಸಹಕರಿಸಿಕೊಳ್ಳುತ್ತಾರೆ.
ಮೊದಲ ಆವರ್ತನದಲ್ಲಿ ಎಲ್ಲ ಒಡ್ಡೋಲಗದ ಪದ್ಯಗಳು. ಮೊದಲಿಗೆ ಶ್ರೀ ಕಲ್ಪನಾಗೆ ವೆಂಕಟರಮಣ ಭಟ್ಟರು ಶ್ರೀರಾಮ ಪಟ್ಟಾಭಿಷೇಕದ ಒಂದು ಪದ್ಯವನ್ನು ಹಾಡುವುದಕ್ಕಿದ್ದಾರೆ. ಪನ್ನೀರ ರಾಮನಿಗೆ ಅಂತ ಪದ್ಯ ಆರಂಭ. ಪನ್ನೀರ ರಾಮನಿಗೆ ಪಂಕಜಾಕ್ಷಿಯ ಎರೆದು ಕೃಷ್ಣ ಸಂಧಾನದ ಕೃಷ್ಣನ ಒಂದು ಪದ್ಯವನ್ನು ಹಾಡುತ್ತಾರೆ. ಈ ತೆರೆದ ರಸರಾರಿ ಅಂತ ಪದ್ಯ ಆರಂಭವಾಗುತ್ತೆ.
ಒಡ್ಡೊಲಗದ ಒಂದು ಪದ್ಯ ಧರಣಿ ಪಾಲಕ ಕೇಳು. ಸಂಭಾಷಣೆ ಪದ್ಯವನ್ನು ಭಾಗವತರವರು ಹಾಡುವುದಕ್ಕಿದ್ದಾರೆ. ಮೊದಲಿಗೆ ಕುಮಾರ ವಿಜಯ ಪ್ರಸಂಗದ ಆನಂದಮುಖಿ ಎನ್ನುವಂಥ ಪದ್ಯವನ್ನು ಬೇಂದ್ರೂರು ಗೋವಿಂದ ಭಟ್ ಅವರು ಹಾಡ್ತಾರೆ. ಮಂದ
ಭೀಷ್ಮಾರ್ಜುನ ಪ್ರಸಂಗದಲ್ಲಿ ಭೀಷ್ಮ ತನ್ನ ಅಳಲನ್ನು ಶ್ರೀಕೃಷ್ಣ ಪರಮಾತ್ಮ ಕೂಡಿಕೊಳ್ಳುವಂಥ ಸಂದರ್ಭ ಪಂಕಜಾಕ್ಷ ಭೇದಬೇಕು ಎನ್ನುವಂತಹ ಹಾಡು ಶ್ರೀ ಕಲ್ಪನಾಗೆ ವೆಂಕಟರಮಣ ಭಟ್ಟರು ಆ ಹಾಡನ್ನು ಹಾಡ್ತಾರೆ. ಪಂಕಜಾಕ್ಷ ಭೇದವ್ಯಾಕೋ ಕಿಂಕರಾನಂದವೇ ನಾನು ಪಂಕಜಾಕ್ಷ ಭೇದವ್ಯಾಕೋ ಶಂಕೆಯೇ ಪಾತ ಮರಿಕ
ದೇವಿ ಮಹಾತ್ಮೆ ಪ್ರಸಂಗದಲ್ಲಿ ವಿಷ್ಣುವಿನ ಒಂದು ಮಾತಿನ ಪದ್ಯ ಉಪಾಸನಾ ಪದ್ಯಕ್ಕೆ ಹಾಡುವುದಕ್ಕಿದ್ದಾರೆ. ಪದುಮಾಕ್ಷ ನಗುತೆಂದ ಮಾನಭಂಗ ಪ್ರಸಂಗದಲ್ಲಿ ಮಾಯಾಶೂರ್ಪನಖೆ ರಾಮನ ಸಮೀಪಕ್ಕೆ ಬಂದು ಮಾತು ಆರಂಭ ಮಾಡ್ತಾರೆ. ರಾಘವ ನರಪತಿಯಿಂದ ಆ ಮಾತು, ಅದನ್ನು ಮುಂದೆ ಮನೆ ಕೃಷ್ಣ ಭಟ್ಟರು ಹಾಡಿಸುವುದಕ್ಕಿದ್ದಾರೆ. ರಾಘವ ನರಪತಿ
ದಿಮಿದ ಗಿಡದ ಗದಿಮಿದ ತತ್ತಿಮಿದ ಗಿಡದ ಗರಿಮಿದ ಗಿಡ ಗಿಡದ ಗದರಿ ಗಿಡ ಗಿಡದ ಗದ ಗಿಡದ ಗದರಿ ಗಿಡ ಗಿಡದ ಗದರಿ ಗಿಡ ಗಿಡದ ಗದರಿ ಗಿಡ ಗಿಡದ ಗದರಿ ಗಿಡದ ಗದಿಮಿದ ತತ್ತೋಂಗದಿ ಗುದಗದ ತದರ ಗಿಡ ಗಿಡದ ಗದ ತೋಗದಿ ಗುದಗದಿ ದೇವಿಗೆ ನಾನು ಮನುಮತ ನೀನು ಅತಿ ಕುಲವದಿ ನಾನು ಬುದ್ಧಿ ಪಾಲಕ ನೀನು ರತಿ ದೇವಿಗೆ ನಾನು ಮನುಮತ ನೀನು ರಾಘವ ನರಪದೇ ಮುಂದಿನ ಸುತ್ತು ದೂತರ ಪದ್ಯಗಳಿಗಿರುವಂಥದ್ದು. ಅದರಲ್ಲಿ ಮೊದಲಿಗೆ ಬೇಂದ್ರೋಡು ಗೋವಿಂದ ಭಟ್ರು ವಿಶೇಷ ಪದ್ಯ ಹಾಡುವಂತಿದ್ದಾರೆ. ಅವರೇ ಬರೆದದ್ದು ಜಯ ಗೋವಿಂದ ಗೋವಿಂದ ಅಂತ ಪದ್ಯ ಆರಂಭವಾಗ್ತದೆ. ದೂತರ ಪದ್ಯಕ್ಕಿಂತಲೂ ಮಿಗಿಲಾದ ಅರ್ಥಭಾವಗಳನ್ನು ಆ ಪದ್ಯ ಗುರುತುಕೊಳ್ಳುವುದಕ್ಕೆ ಸಾಧ್ಯ ಉಂಟು. ಈ ಗೋವಿಂದ ಭಟ್ಟರು ಜಯ ಗೋವಿಂದ ಗೋವಿಂದ ಪದ್ಯ ಹಾಡ್ತಾರೆ.
ನಂತರ ಬಂದು ಭೀಮಸೇನಲ್ಲಿ ಹೇಳುವಂತಹ ಒಂದು ಮಾತು ಬರದಿಂಬಲ್ಲಿ ಸ್ವಾಮಿ ನಿನ್ನುಡಿಯ ಅಂತ ಅರ್ಪಣೆಗೆ ವೆಂಕಟರಮಣರು ಹಾಡ್ತಾರೆ. ಅತಿಗಾಯಕಾರರ ಹಾಡು ಕಳರಾಯಲಾಗಿಸಲ್ಲ ಹಾಡುವವರು ಮುಂದೆ ಮನೆ ಕೃಷ್ಣಭಟ್ಟರು. ಆವರ್ತನ ಭಾಗವತರುಗಳವರ ಅಪೇಕ್ಷೆಯಂತೆ ಭಾಮಿನಿ ಅಥವಾ ವಾರ್ಷಿಕವನ್ನು ಹಾಡ್ತಾರೆ. ಈಗ ಮೊದಲಿಗೆ ಉಪಾಸನಾ ಪಂಡಿರಿಕೆಯವರಿಂದ ದೇವಿ ಮಹಾತ್ಮೆಯ ಒಂದು ಪದ್ಯ ನೋಡಿದನ್ನು ಕಲಿ ರಕ್ತ ಬೀಜರು. ಪಾಡಿದನು ತನ್ನೊಳಗೆ ಇವಳನು ತಿಳಿಯದಿನಿತ
नमस्तस्यै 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 नमो नमः सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके देवी नारायणे नमोऽस्तुते नारायणी नमोऽस्तुते नारायणी ಮುಂದೆ ಮನೆ ಕೃಷ್ಣ ಭಟ್ಟರು ಸುಧರ್ಮಾರ್ಜುನ ಪ್ರಸಂಗದಿಂದ ಸದ್ಯಗೆ ಷೋಡಶದ ಋತು ಸಮಯ ಹಾಡನ್ನು ಹಾಡುತ್ತಾರೆ. ಸದಿಗೆ ಚೋಡಗದ ಋತು ಸಮಯ ಇನಿತೊಂದು ದಿನ ಬೇಕೆ ಸಂಗತ ಮಾದೊಡೆದು ಸಂಗತ ಜಯ ಜಯ ಜಗನ್ನಾಥ ಎನ್ನುವಂಥ ಪದ್ಯವನ್ನು ಬೇಂದ್ರೋಡು ಗೋವಿಂದ ಭಟ್ಟಿಗ ಹಾಡಬೇಕಿದ್ದಾರೆ.
ವಿದ್ಯುತ ಮಾರ್ಗಣ ಜಾಪ ಜಯ ಜಯ ಚಿದಾಭಂಸ ಚಿನ್ಮಯ ಸದಾ ಕಾಸ ಜಯ ಎಂದನೋ ಹನುಮನು ಜಯ ಎಂದನ ಹನುಮನು ಜಯ ಜಯ ದಯಾಸಾರ ದೀನ ಕುಲ ಉದ್ಧಾರ ಜಯ ವಿನಿರ್ಜಿತ ಪಾಪ ವಿಕೃತ ಮಾರ್ಗಣ ಜಾಪ ಜಯ ಜಯ ಚಿದಾಭಾಸ ಚಿನ್ಮಯ ಚಿದಾಕಾಶ ಜಯ ಎಂದನ ಹನುಮನು ಜಯ ಜಯ ಜಗನ್ನಾಥ ಜಾನಕಿ ಸುಪ್ರೀತ ರಾಮ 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 ಮುಂದಿನ ಹಾಡುಗಾರರು ಕಲ್ಪನಾಜಿ ವೆಂಕಟರಮಣ ಭಟ್ಟರು. ಪ್ರಸಂಗ ಕೃಷ್ಣನಂದಾನ, ಸನ್ನಿವೇಶ ವಿಗ್ರಹಾತಿಥ್ಯ, ಪದ್ಯ ನೋಡಿದನು ಕಂದಳಿ. ನೋಡಿದೋ ಕಂದಣಿಯೇ ಚಿನ್ಮಯನ ಮೂರ್ತಿಯೋ ನೋಡಿದೋ ಕಂದಣಿಯೇ ಚಿನ್ಮಯನ ಮೂರ್ತಿಯೋ ಮಾಡಿದೋ ಬಗಳ ಸಂಸ್ತುತಿಗಳು ಬಿರಿದು ಕೊಂಡಾಡಿದವು ತನಗೆ ಲಕ್ಷ್ಮೀ ರಮಣ ದಯವಾದ ಎನ್ನುತ್ತ ಬಿರಿದು ಕೊಂಡಾಡಿದವು ತನಗೆ ಲಕ್ಷ್ಮೀ ರಮಣ ದಯವಾದ ಎನ್ನುತ್ತ ವಿದುರನಂದು ವಿದುರನಂದು ಪಾಡಿದ ಗುಣಗಣವಾ ಬೇಕಾದ ವರಗಳು ಬೇಡಿದವು ಮನಸ್ಸಿನೊಳಾನಂದ ಸಾಗರದೊಳ್ ಓಲಾಡಿದವು ಕೈ ಮುಗಿದು ನಿಂದಿರಲು ಕೃಷ್ಣನಾಗ ಇನ್ನು ಮುಂದಕ್ಕೆ 5ನೆಯ ಆವರ್ತನ ಕರುಣರಸದ್ದು. ಮೊದಲಿಗೆ ಮೇಲ್ರೋಡು ಗೋವಿಂದ ಭಟ್ಟರು ಕುಮಾರ ವಿಜಯ ಪ್ರಸಂಗದ ಪದ್ಮಿನಿ ಮತ್ತು ಪದ್ಮಾಸುರ ಸಂಭಾಷಣೆ ಸಂದರ್ಭದ್ದು ಪ್ರಾಣಕಾಂತ ಲಾಲಿಸಯ್ಯ ಎನ್ನುವ ಪದ್ಯವನ್ನು ಹಾಡಬೇಕು. ಪ್ರಾಣಕಾಂತ ಲಾಲಿಸಯ್ಯ
ಸುದರ್ಶನ ವಿಧಿಯ ಪ್ರಸಂಗದಲ್ಲಿ ಸುದರ್ಶನ ಶ್ರೀಮನ್ನಾರಾಯಣನಲ್ಲಿ ದುಃಖವರಿತನಾಗಿ ಮಾತನಾಡುವಂಥ ಸನ್ನಿವೇಶ ಮನ್ನಿಸೆನ್ನ ಅಪರಾಧವ ಅದನ್ನು ಉಂಡೆಮನೆ ಕೃಷ್ಣ ಭಟ್ಟರಿಗೆ ಹಾಡುವುದಕ್ಕೆ ಮಾರದನಗನ ನುಡಿಯ ಕೇಳಿ ಸುಧರು ಜನಗೆ ಸುಜ್ಞಾನ ಮೂಡಲು ಚರಣಗೆರಗುದಲ್ಲಿ ಮತ ಶರಣರ ಜಗ ಮೋಕ್ಷದಾಯಕ ಗುರು ನರಗರಿಗೆ ಪ್ರಹ್ಲಾದ ರಕ್ಷಕ ಪ್ರಹ್ಲಾದ ರಕ್ಷಕ ಅಂತಿಸುಲ್ಲ ಅಪರಾಧ ಸುಪ್ರಸನ್ನ ಮೂರ್ತಿ ಕೇಶವ ಮುಂದೆ ಕಲ್ಪನಾಗೆ ವೆಂಕಟರಮಣ ಭಟ್ಟರು ವಿಭೀಷಣ ನೀತಿಯ ಪ್ರಸಂಗದಲ್ಲಿ ಕೈಕಚೇರಿ ವಿಭೀಷಣ ಆಡುವಂತಹ ಮಾತುಗಳ ಹಾಡನ್ನು ಹಾಡ್ತಾರೆ. ಅಮ್ಮ ಕೇಳು ಅಣ್ಣನ ದಿಸೆಯಿಂದ ಅಂತ ಪದ್ಯ ಆರಂಭ. ಅಮ್ಮ ಕೇಳು ಅಣ್ಣನ ದಿಸೆಯಿಂದ ವಂಶ ನಿರ್ಮೂಲವಾಗ ಕಾಲ ಬಂದು ಅಣ್ಣ ಅಮ್ಮಗೆ ಅಣ್ಣನ ದೇಸೆಯಿಂದ ವಂಚನೆ ಮೂಲವಾಗ ಕಾಲ ಬಂತು ಸುಮ್ಮನೆ ಮಧು ಪಿರುವುದು ಕಲಗ ಬಿಡುವುದರೆ ಕರ್ಮಕ್ಕೆ ಮನಮೊಡ ಬಡದು ಅಮ್ಮ ಅಮ್ಮ ಕೇಳಣ್ಣ ಬೆಸೆಗಿಂದ ವಂಶ ನಿರ್ಮೂಲವಕ ಕಾಲ ಬಂತು ಇದಿರಾಗಿ ರಾಮ ಬಾಣದಲ್ಲಿ ಸಾವುದರಿಂದ ಮೊದಲಾಗಿ ಕೋಪಿ ರಾಘವನ ಪದಕ ಮದವ ಸೇತು ಪಡೆದು ಕಾರುಣ್ಯದಿ ಬದುಕುವೆ
ಶಿವನೂರು ಗೋವಿಂದ ಭಟ್ಟರು ತಾವೇ ಬೆರೆದಂತಹ ಬೃಹಸ್ಪತಿ ಕಲ್ಯಾಣ ಪ್ರಸಂಗದ ಅರರೆ ಇಂದು ಪದ್ಯವನ್ನು ಹಾಡಿ ತೋರಿಸುವುದಕ್ಕಿದ್ದಾರೆ.
ಉಂಡೆಮನೆ ಕೃಷ್ಣ ಭಟ್ಟರು ಮಹಾಶುರ ಬಹುಮಾತ್ರದ ಪದ್ಯವನ್ನು ಹಾಡುವುದಕ್ಕಿದ್ದಾರೆ. ಕೂಡಿ ಪಾಡುವ ಬನ್ನಿರೈ. ಕೂಡಿ ಪಾಡುವ ಬನ್ನಿರೈ. ಉಲ್ಲಾಸದ ಸಂದರ್ಭವನ್ನು ಅಭಿವ್ಯಕ್ತಪಡಿಸುವುದಕ್ಕಿದ್ದಾರೆ. ಬೆಂದ ಮನಗೆ ಮುದವ ನೀಡಿ ತಂದು ಬಲಸಿರಿ. ಬೆಂದ ಮನಗೆ ಮುದವ ನೀಡಿ ತಂದು ಬಲಸಿರಿ. ಅಂದು ಬಲಸಿರಿ ಅಂದು ಬಲಸಿರಿ.
ತಗದಿಮಿ ತೈ ಕಾರ್ಯಕ್ರಮದ ಕೊನೆಯ ಸುದ್ದಿಯಲ್ಲಿದ್ದೇವೆ. ಬಹಳ ಆಕರ್ಷಕವಾದಂತಹ ಸುತ್ತು ಯಕ್ಷಗಾನದ ವೀರರಸದ ಪದ್ಯಗಳನ್ನು ಈಗ ಭಾಗವತರುಗಳು ಹಾಡುವುದಕ್ಕಿದ್ದಾರೆ. ಮೊದಲಿಗೆ ಉಪಾಸನಾ ಅವರು ದೇವಿ ಮಹಾತ್ಮೆಯ ಅಷ್ಟಭುಜದಿ ಮೆರೆಯುವ ನಾರಿ ಎನ್ನುವ ಪದ್ಯದಿಂದ ಆರಂಭ ಮಾಡ್ತಾರೆ. ಇನ್ನು ಮುಂದಿನ ಪದ್ಯಗಳಲ್ಲಿ ಬೇಂದ್ರವರು, ಉಂಡೆಮನಿಯವರು ಮತ್ತು ನಮ್ಮ ಕಲ್ಪನಾಜಿಯವರು ಸಾಮರಸ್ಯದಿಂದ ಮತ್ತು ಸಮನ್ವಯದಿಂದ ದ್ವಂದ್ವದ ಮೂಲಕವಾಗಿ ವೀರರಸ ಪದ್ಯಗಳನ್ನು ಹಾಡಿಸುತ್ತಿದ್ದಾರೆ. ಗಮನಿಸಿ. ಕಾಲ
ಮನುಜ
ಪದ್ಯವನ್ನು ದ್ವಂದ್ವದಲ್ಲಿ ಹಾಡುವುದಕ್ಕಿದ್ದಾರೆ. ಕಪಟ ನಾಟಕ ರಂಗ ರಂಗ ಕಪಟ ನಾಟಕ ರಂಗ ಓ ರಂಗ ನೀ
ಮಂಗಲ ಪದ್ಯ ಹಾಡುವುದರೊಂದಿಗೆ ಕಾರ್ಯಕ್ರಮ ಸಂಪನ್ನವಾಗ್ತದೆ. ಈಗ ಮಂಗಲ ರಾಧಾ
ರಾಧಾ ಮೋಹನ ಗೋಪಾಲ ಕೃಷ್ಣ ರಾಧಾ ಮನ ಮೋಹನ ರಾಧಾ ಮೋಹನ ಕೃಷ್ಣ ರಾಧಾ ಮೋಹನ ಕೃಷ್ಣ ಯಾದವ ಮಣಿ ಕೃಷ್ಣ
ಪಡೆದು ಅನುಗ್ರಹಿಸುತ್ತಿರುವ ತಾಯಿ ಅನ್ನಪೂರ್ಣೆಗೆ ಮನಸ ಸಾಷ್ಟಾಂಗ ಪ್ರಣಾಮಗಳು. ಕಾರ್ಯಕ್ರಮ ನಡೆಸಿಕೊಡುವುದಕ್ಕೆ ಅನುವು ಮಾಡಿಕೊಟ್ಟಂತಹ ನಮ್ಮ ಉತ್ಸವ ಸಮಿತಿಯ ಸಕಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳು. ನಮ್ಮನ್ನು ಸಾಕಷ್ಟು ಪ್ರೋತ್ಸಾಹಿಸಿದಂತಹ ಶ್ರೋತೃಬಂಧುಗಳಿಗೆ ಅತ್ಯಂತ ಆದರಪೂರ್ವಕವಾಗಿ ಪ್ರತ್ಯೇಕವಾದ ಧನ್ಯವಾದಗಳು. ಭಾಗವಹಿಸಿದ ಎಲ್ಲ ಕಲಾವಿದರಿಗೆ ಯಕ್ಷವಿಹಾರಿ ಭಜರಕರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ನಮಸ್ಕಾರ.